नगर विविध रस्ते हाकू करगस दारियुद्धकू गोविंद गोविंद अ नामस्मरणे मुगिल मुटित इन राज्य मूले मूले बंद भक्त करगव कण्तुंबिकोंडरु इन करग उत्सव धर्मस्थल धर्माधिकारी राज्यसभा सदस्य वीरेंद्र हेगडे कूड़ा भागवहिसिदरु करग होत्त अर्चक ज्ञानेंद्र वीरेंद्र हेगडे निंबे हण्णु आशीर्वाद प्रति वर्षदे बारियू मस्तान साब दर्गा के करग भेटी को करगोत्सव मार्ग में मत अग्नि अवघड संभव है। बेंगलूरिन ओटीसी मुख्य रस्त विद्युत कंबदी बैंकि का धर्मरायस्वामी देगुल के मीटर दूर कंबदी शार्ट सर्क्यूटी का तक अग्निशामक दल तंक नलस आयु ने मध्यानवे कर्पूर किड़ी तगुली हूँ हेच्चु वाहन सूट भस्म कोलार नगर कठारीपाल्य द्रौपदम्म धर्मरायस्वामी देगुलदल्लू अद्धूरी करग उत्सव नडेयितु करग होत्तु अर्चक कृष्णमूर्ति अद्धूरियागि मेरवणिगे माडिदरु कठारीपाल्य हूविन करगवन्न साविरारु भक्तरु कण्तुंबिकोंडरु कोलार तालूकिन वेमगल ग्रामदल्लू हूविन करग संभ्रमवन्न हलवु वर्षगळिंद नडेसिकोंडु बरलागता इदे करगद तवरूरु अंताने कोलार हेसरुवासि विजयपुर रथोत्सव वे एर कड़े अवघड संभव भक्त आतंक मन जुलय सिंदगी तालूकिन गोलगेरी गोल्लाळेश्वर जात्रा रथोत्सव में सुमार 70 अडी रथद मेले कलस इट पूजे कैकरिया नड़े रथ इन चलो अथद तुत तुदियों व्यक्तियों आय तपिब्दारे रथद व्यक्ति साहेब पाटील काचापुर अंत बक्षणवे स्थल आस्पत् कौन दारी मध्य आत सवाले हिन्ले रथोत्सव रद्द मुद्देबिहाळ तालूकिन बसरकोड ग्रामद रथोत्सव अवघड नडेदिदे श्रीपवाड बसवेश्वर रथद चक्रक्के सिलुकि युवकनोब्ब मृतपट्टिद्दाने नागराज यल्लप्प वणिक्याळ मृत युवक अंत गुरुतिसलागिदे ಗದಗದಲ್ಲಿ ಜಗದ್ಗುರು ತೋಂಟದಾರ್ಯ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧರಾಮ ಶ್ರೀಗಳ ನೇತೃತ್ವದಲ್ಲಿ ರಥೋತ್ಸವ ಜರುಗಿದ್ದು ಸಾವಿರಾರು ಭಕ್ತರು ರಥಕ್ಕೆ ಉತ್ತತ್ತಿ ಎಸೆದು ಪುನೀತರಾದರು ಏಪ್ರಿಲ್ 9 ರಂದು ಬಂಡೀಪುರಕ್ಕೆ ಪ್ರಧಾನಿ ಆಗಮಿಸಲಿದ್ದಾರೆ ಈ ಹಿನ್ನೆಲೆಯಲ್ಲಿ ಏಪ್ರಿಲ್ 7 ರ ಸಂಜೆ 4 ಗಂಟೆಯಿಂದ ಏಪ್ರಿಲ್ 9 ರ ಮಧ್ಯಾಹ್ನ 12 ಗಂಟೆಯವರೆಗೆ ಬಂಡೀಪುರ ಮಾರ್ಗ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸರ್ಕಾರಿ ವಾಹನವನ್ನು ಹೊರತುಪಡಿಸಿ ಭಾರಿ ವಾಹನ ಸಂಚಾರವನ್ನು ಬಂದ್ ಮಾಡಲಾಗಿದೆ ಏಪ್ರಿಲ್ 8 ರ ಸಂಜೆ 4 ಗಂಟೆಯಿಂದ ಏಪ್ರಿಲ್ 9 ರ ಮಧ್ಯಾಹ್ನ 12 ಗಂಟೆಯವರೆಗೆ ಎಲ್ಲಾ ರೀತಿಯ ವಾಹನ ಸಂಚಾರಕ್ಕೆ ನಿರ್ಬಂಧ ವಿಧಿಸಲಾಗಿದೆ ಬಂಡೀಪುರ ಮಾರ್ಗವಾಗಿ ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ 181 ಹಾಗೂ ಕೇರಳ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ 766 ರಲ್ಲಿ ವಾಹನ ಸಂಚಾರ बंद ಮಾಡಲಾಗಿದೆ ಅಂತ ಜಿಲ್ಲಾಧಿಕಾರಿ ಡಿಎಸ್ ರಮೇಶ್ ಆದೇಶ ಹೊರಡಿಸಿದ್ದಾರೆ 2023 ರ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ನಿಂದ ಅಭ್ಯರ್ಥಿಗಳ ಎರಡನೇ ಪಟ್ಟಿ ರಿಲೀಸ್ ಆಗಿದೆ 42 ಮಂದಿ ಅಭ್ಯರ್ಥಿಗಳ ಪಟ್ಟಿಯನ್ನ ಇದೀಗ ಕೈ ನಾಯಕರು ರಿಲೀಸ್ ಮಾಡಿದ್ದಾರೆ ತಮ್ಮ ಆಪ್ತರ ಪರವಾಗಿ ಪಟ್ಟು ಹಿಡಿದಿದ್ದ ಎರಡು ಕ್ಷೇತ್ರದಲ್ಲಿ ಡಿಕೆ ಶಿವಕುಮಾರ್ ಗೆ ತೀವ್ರ ಹಿನ್ನಡೆಯಾಗಿದೆ ತೀರ್ಥಹಳ್ಳಿಯಲ್ಲಿ ಮಂಜುನಾಥ ಗೌಡ ಪರ ಡಿಕೆ ಶಿ ಪಟ್ಟು ಹಿಡಿದಿದ್ರು ಆದರೆ ಕಿಮ್ಮನೆ ರತ್ನಾಕರ್ ಗೆ ಟಿಕೆಟ್ ಕೊಡಿಸುವಲ್ಲಿ ಸಿದ್ದರಾಮಯ್ಯ ಯಶಸ್ವಿಯಾಗಿದ್ದಾರೆ ಇನ್ನು ಕಲಘಟಕಿಯಲ್ಲಿ ನಾಗರಾಜ ಚಬ್ಬಿಗೆ ಟಿಕೆಟ್ ಕೊಡಿಸೋದಕ್ಕೆ ಡಿಕೆ ಶಿ ಪಟ್ಟು ಹಿಡಿದಿದ್ರು ಆದರೆ ಸಂತೋಷ್ ಲಾಡ್ ಗೆ ಟಿಕೆಟ್ ಕೊಡಿಸುವಲ್ಲಿ ಸಿದ್ದರಾಮಯ್ಯ ಯಶಸ್ವಿಯಾಗಿದ್ದಾರೆ ಇನ್ನು ಬೇಲೂರಿನಲ್ಲಿ ಡಿಕೆ ಶಿ ಕೈ ಮೇಲಾಗಿದೆ ರುದ್ರೇಶ್ ಗೌಡ ಕುಟುಂಬ ಹಾಗೆ ಸಿದ್ದರಾಮಯ್ಯ ಬಣ ಎರಡಕ್ಕೂ ಸೆಡ್ಡು ಹೊಡೆದು ತಮ್ಮ ಆಪ್ತ ಮಾಜಿ ಸಚಿವ ಗಂಡಸೆ ಶಿವರಾಮ್ ಗೆ ಟಿಕೆಟ್ ಕೊಡಿಸುವಲ್ಲಿ ಡಿಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ ಇನ್ನು ಕಾಂಗ್ರೆಸ್ ನ ಎರಡನೇ ಪಟ್ಟಿ ಬಿಡುಗಡೆ ಆಗ್ತಿದ್ದ ಹಾಗೆ ಮಂಡ್ಯ ಕಾಂಗ್ರೆಸ್ ನಲ್ಲಿ ಭಿನ್ನ ಮತ ಭುಗಿಲೆದಿದೆ ರವಿಕುಮಾರ್ ಗಾಣಿಗಾಗೆ ಟಿಕೆಟ್ ನೀಡಿದ್ದನ್ನ ವಿರೋಧಿಸಿ ಕೆಕೆ ರಾಧಾಕೃಷ್ಣ ಬೆಂಬಲಿಗರು ಪ್ರತಿಭಟನೆ ನಡೆಸಿದರು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ಹೊರಹಾಕಲಾಯಿತು ಇನ್ನು ಇತ್ತ ಗೋಕಾಕ್ನ ಕಾಂಗ್ರೆಸ್ನಲ್ಲಿ ಬೇಗುದಿ ಹೊತ್ತಿ ಉರಿದಿದೆ ಅಶೋಕ್ ಪೂಜಾರಿ ಬೆಂಬಲಿಗರಿಂದ ಗೋಕಾಕ್ನ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು ಕಾಂಗ್ರೆಸ್ ನಾಯಕರು ಮೋಸದಿಂದ ಅಶೋಕ್ ಪೂಜಾರಿ ಕೈ ಕಟ್ ಹಾಕಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದರು ನಮ್ಮ
ಊರಿಗೆ ಬಂದ ಕುದುರೆ ನಡಕ ಕಲ್ಲ ಹೋಗಿದ್ದಾನೆ ಅವನು ಕಲ್ಲ ಹೋಗಿದ ಸಗಣಿಲ ಹೋಗಿದ್ದಾನೆ ಮಗನ ಅವನು इन हुबली कलघट के कांग्रेस टिकेट घोषणा हिन्ले कलघट के कांग्रेस भिन्नमत स्फोटगे संतोष लाड के टिकेट नागराज छब्बी आप्तर मीटिंग करे चर्चा बंडाय कांग्रेस के गुड बै साध्यते हैं गंगावत इक्बा अंसारी के कांग्रेस टिकेट घोषणा एचआर श्रीनाथ असमाधानगे टिकेट मिस बेसर है मुंदे बेबलीगर सभे करे तीर्मानी अ हईयेस्ट रिगार्ड या मूल कांग्रेस डे शिवकुमार नेतृत्व में नानु पक्ष जॉन आगे मेले मुंचे कांग्रेस मनीतन बट इतनी तपाइन नमकू कलो कड़े तपे मत नान मन प्रयत्न नान मुझे नम फॉलोअर्स कांग्रेस पक्ष एरने पट्टी रिलीज आगे रायचूर लिंगसगूर कांग्रेस भिन्नमत भुगिल एचबी मुरारी के टिकेट नीडलेबी कार्यकर्त बीदी स्थल मादिग समाज के टिकेट नहीं कालक बीदी संचरी प्रतिभटने कांग्रेस एरने पट्टी हाली शासक डीएस हुलिगेरी टिकेट घोषणे इन चित्रदुर्ग नट दोड्डण्णा वीरेंद्र पप्पिगे कांग्रेस टिकेट को टिकेट आकांक्षी एमएलसी रघु आचार केरलीकेंडवागिदारे सिद्धरामय्यरवरे ननगे स्पर्धिसुवंते हेळिदरु ईग अर्धदारियल्ले कत्तु कूतिदारे कांग्रेस राज्यदल्ली अधिकारक्के बरल्ल इडी राज्य सुत्ति विश्वकर्म समाजदवरु कांग्रेस के मत हाकदंते होराडतीनि अंत हेळिदारे ನಾನು ಕಂಟೆಸ್ಟ್ ಮಾಡೋದು ಸತ್ಯ ಮಿಕ್ಕಿದ 13ನೇ ತಾರೀಕು ಯಾರ್ಯಾರು ಗೆಲ್ತಾರೆ ಯಾರು ತೋಲ್ತಾರೆ ಅಂತ ಕರ್ನಾಟಕ ರಾಜ್ಯದಲ್ಲಿ ಭವಿಷ್ಯ ಹೇಳುತ್ತೇನೆ ಇಲ್ಲ ನಾನು ಎರಡನೇ ಸರಿ ಎಂ ಎಲ್ ಸಿ ಬ್ಯಾಡ ಅಂತಿದ್ದೆ ಅವರೇ ಆಗಿ ಅವರೇ ಹೇಳಿದ್ದು ನನಗೆ ಎಂ ಎಲ್ ಎ ಟಿಕೆಟ್ ನಿಂತ್ಕೊಂಡಿದ್ದು ಅಂತ ಅಧ್ಯಕ್ಷರು ಮೋಸ ಮಾಡಿದ್ದಾರೆ ಅಂತಲ್ಲ ತೀರ್ಮಾನಗಳು ಎಲ್ಲೋ ಒಂದು ಹತ್ರ ಕಾಂಗ್ರೆಸ್ ಪಕ್ಷ ಅಂದ್ರೆ ಸೋಷಿಯಲ್ ಜಸ್ಟಿಸ್ ಇರುವಂತ ಪಕ್ಷ ಈಗ ಸೋಷಿಯಲ್ ಕಾಂಗ್ರೆಸ್ ಎರಡನೇ ಪಟ್ಟಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಆಪ್ತ ಚನ್ನಾರೆಡ್ಡಿ ಪಾಟೀಲ ತನ್ನೂರಿಗೆ ಯಾದಗಿರಿ ಟಿಕೆಟ್ ಸಿಕ್ಕಿದೆ ಕಾಂಗ್ರೆಸ್ ಪಕ್ಷ ಎರಡನೇ ಪಟ್ಟಿಯಲ್ಲಿ ಅಭ್ಯರ್ಥಿಯಾಗಿ ನನ್ನ ಹೆಸರನ್ನು ಪ್ರಕಟ ಮಾಡಿದಕ್ಕೆ ತುಂಬಾ ಸಂತೋಷವಾಗಿದೆ ಕ್ಷೇತ್ರದ ಜನರು ನನ್ನನ್ನು ಗೆಲ್ಲಿಸಿ ತರಬೇಕು ಅಂತ ಹೇಳಿ ಚನ್ನಾರೆಡ್ಡಿ ಪಾಟೀಲ ತನ್ನೂರು ಹೇಳಿದ್ದಾರೆ ಗಿರಿಮತ ಕ್ಷೇತ್ರದ ವಿಧಾನಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಎಸಿಸಿಯಿಂದ ನನ್ನ ಹೆಸರು ಪ್ರಕಟಣೆಗೊಂಡದಕ್ಕೆ ತುಂಬಾ ಸಂತೋಷ ಆಗ್ತದೆ ಇದಕ್ಕೆಲ್ಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಯಾದಗಿರಿಯಿಂದ ಒಂದು 17 ಜನ ಆಸ್ಪಿರೆಂಟ್ಸ್ನು ಅಷ್ಟೇ ನನಗೆ ಎಲ್ಲರಿಗೆ ಸಹಕಾರ ಕೊಟ್ಟಾರ ನಾನು ಮುಂದಾದರೂ ಎಲ್ಲರನ್ನು ತೆಗೆದುಕೊಂಡು ಕಾರ್ಯಕರ್ತರ ತೆಗೆದುಕೊಂಡು ಎಲ್ಲ ಮತ ಕ್ಷೇತ್ರದ ಮತದಾರರನ್ನು ಮತದಾರ ಬಂಧುಗಳನ್ನು ಸಂಘಟ ತೆಗೆದುಕೊಂಡು ಅವರೆಲ್ಲ ಕಷ್ಟ ಸುಖದಲ್ಲಿ ಭಾಗ್ಯ ಚಿಕ್ಕಮಗಳೂರಿನಲ್ಲಿ ವೈಎಸ್ವಿ ದತ್ತಗೆ ಕಾಂಗ್ರೆಸ್ ಟಿಕೆಟ್ ಮಿಸ್ ಆದ ಹಿನ್ನೆಲೆ